ನಮಸ್ಕಾರ, ತುಳು ವಾರ್ತೆಗೆ ಸ್ವಾಗತ. ಯಾನ ಗುರುಪ್ರಸಾದ್ ಸುರುಕು ಸುದ್ದಿ ತಿರ್ಲು. ಲೋಕದಗಲೆ ಮಟ್ಟದ ಐನು ತೆರೆ ಸಿಟಿ ಸೆಂಟರ್ ಶುರು ಸೆನೆ ಪೊಲೀಸ್. ಉಡ್ಲ ಸ್ವಚ್ಛ ಮಲ್ಪು ಜನ ನಡೆ ಪ್ರಜ್ಞಾ ಸಹಾಯದ ತೊಂಡಿ ಕಾರ್ಪೊರೇಷನ್. ವೀಸಾ ಪುದಡ್ ಮೊಸ ಕಾಸು ದಿಂಗದು ಪದ್ರಾಡ್. सिटी सेंटर लोक गुणमट्टद ऐन तेरे सिने पोलिस सुरुवापिने जनकुल संतोषद कुरल एंगले बेरीबल को पेपर दकलने मोयसाम एम डी एस एम अर्षद पंडेर डिसेंबर 15 सिनी पोलिस मातरेगला बाकिल देपुंडु. कर्नाटक सिनेमा रेगुलेशन कानून मैजिस्ट्रेट अनुमति इंच तड़े तमित तड़कुलु बता अवीन माता बंगोडु कड़ता केटीसीपी केएमसी कानून वैता मुडा कुडला कॉर्पोरेशन माता बगेटला कड़क गेंदु बता इते सिने पोलिस रेडी इंददु हर्षा तिरपयर. The Mangaloreans per se have been introduced to the lifestyle products as well as the products of day-to-day necessity, which has brought about a change in the outlook of the people from being a small city outlook to a megapolis outlook. It has helped even a common man to save on their month-to-month budget because of the very competitive prices at which the food and food articles available at the hypermarket in this mall. The mall has brought about a change in the tourism of this district, just from being a religious tourism place to a place where people can shop, can have leisure and entertainment. Multiplex suru malpinagiti tadepodu ite city center angadilete door number tikadanda permanent neerbuka mescom connects la tikidinavena dan raj terpayara. And people have already started recognizing, we have seen this. We go into very particular detail. If you look at this particular body, we have still not started for people in Mangalore because we were not happy with, you know, few finishes, the few the steps which has come out. So we are trying to make sure that it is 100% fit, and then only we offer to, though it's in commercial laws, but we said no, we would not give that. Our key strength is this is the only 100% digital cinema chain. Cinepolis is the only chain in India who runs with 100% 2K digital. In our offering, we do our programming, like which movie we want to play, we'll ask our audience. We have a dedicated Facebook page where we communicate with more than 10,000 people on everyday basis, and our response time is less than 2 hours. So we make sure that we play the movie which audience wants to see, whether it is regional, whether it is Hollywood, whether it is
I mean, Jollywood movies, Bollywood movies in Bollywood also, which movie they want to go for. So based on the polling that we get, Fire NOC. ಆದರೆ ಇನ್ ಬಿಟ್ವೀನ್ ಬಿಲ್ಡಿಂಗ್ ಎನ್ ಒ ಸಿ ಸಿಕ್ಕಲಿಕ್ಕೆ ಲೇಟ್ ಆಗಿತ್ತು ನಮಗೆ. ಸೊ ಮೀನ್ ವೈಲ್ ದಟ್ ನಮ್ಮ ಸರ್ಟಿಫಿಕೇಟ್ನ ಬೇಸಸ್ಸಲ್ಲಿ ಡಿ ಸಿ ಹತ್ರ ನಾವು ಕೇಳಿದ್ವಿ ನಮಗೆ ಸಿನಿಮಾ ಇದು ಕೊಡಿ ಅಂತ. ದೆನ್ ಹಿ ಗೇವ್ ಎನ್ ಎಂಡೋರ್ಸ್ಮೆಂಟ್ ಸ್ಟೇಟಿಂಗ್ ಇಲ್ಲ ಸಿನ್ಸ್ ಬಿಲ್ಡಿಂಗ್ ಎನ್ ಒ ಸಿ ಇಲ್ಲದೆ ಇರುವಾಗ. ಈವನ್ ದೋ ಇಟ್ ವಾಸ್ ನಾಟ್ ಆಕ್ಚುಲಿ ಸ್ಟ್ರಿಕ್ಟ್ಲಿ ಸ್ಪೀಕಿಂಗ್ ಅವ್ರಿಗೆ ಅದನ್ನು ಕನ್ಸಿಡರ್ ಮಾಡಬೇಕಂತ ಇರಲಿಲ್ಲ. ಬಟ್ ದೆನ್ ಹಿ ಸೆಡ್ ಆಸ್ ಅ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಐ ಹ್ಯಾವ್ ಟು ಲುಕ್ ಇನ್ ಟು ದ ಓವರ್ಆಲ್ ಥಿಂಗ್. ಸೊ ಈವನ್ ದೋ ದ ಸಿನಿಮಾ ಇದಕ್ಕೆ ನಿಮಗೆ ಫೈರ್ನವ್ರು ಕೊಟ್ಟಿದ್ರು ಸಿನ್ಸ್ ದ ಹೋಲ್ ಬಿಲ್ಡಿಂಗ್ ಇವರ ಸರ್ಟಿಫೈ ಫೈರ್ ಡಿಪಾರ್ಟ್ಮೆಂಟ್ ಸರ್ಟಿಫೈ ಮಾಡದೇ ಇದ್ದರು ಇಲ್ಲದೆ ಇರೋದ್ರಿಂದ ದಟ್ ಐ ವಿಲ್ ನಾಟ್ ಟೇಕ್ ಎ ಕಾಲ್ ಅಂತ. ಬಟ್ ಇವನ್ ದೆನ್ ವಿ ಹ್ಯಾಡ್ ರಿಕ್ವೆಸ್ಟೆಡ್ ಸಿ ಚೀಫ್ ಫೈರ್ ಆಫೀಸರ್ಸ್ ರಿಪೋರ್ಟ್ ಉಂಟು ಇನ್ಸ್ಪೆಕ್ಷನ್ ಡಿ ಸಿ ಹ್ಯಾಸ್ ಮೇಡ್ ಟೂ ತ್ರೀ ಟೈಮ್ಸ್ ಇಯರ್ ಎವ್ರಿಥಿಂಗ್ ವಿ ಹ್ಯಾವ್ ಶೋನ್ ಅವರ್ ಬಿಎಂಎಸ್ ಎವ್ರಿಥಿಂಗ್. ಕ್ರೆಡೈತ ಗುರ್ಕರೆ ಪುಷ್ಪರಾಜ್ ಜೈನ್, ಒತ್ತು ಗುರ್ಕರೆ ಡಿ ಬಿ ಮೆಹ್ತಾ, ಆರ್ಕಿಟೆಕ್ಟ್ ಗಿಲ್ಡ್ದ ಗುರ್ಕರೆ ವೆಂಕಟೇಶ್ ಪೈ, ಎಸಿಸಿಐ ಗುರ್ಕರೆ ವಿಜಯ ವಿಷ್ಣುಮಯ್ಯ, ಸಿನಿ ಪೊಲೀಸ್ದ ದೇವಂಗ್ ಸಂಪತ್, ಮೊಯ್ತಿ ಸಂ ಕಟ್ಟಳ ಆಡಳಿತದಾರೆ ಎಸ್ ಎಂ ಸಾವುದ್ ಮುಕುಲ್ ಮಾತ ಈ ಪೊರ್ತುಡಿತಿರ. ಪ್ರಜ್ಞಾ ಕೌನ್ಸಿಲಿಂಗ್ ಸೆಂಟರ್ ಮಲಬಾರ್ ಗೋಲ್ಡ್ ಬೊಕ್ಕ ಪ್ರೇರಣಾ ಸೆಲ್ಫ್ ಹೆಲ್ಪ್ ಗ್ರೂಪ್ ದಕ್ಕಲ್ನೊಟ್ಟುಗು ಕುಡ್ಲ ಕಾರ್ಪೊರೇಷನ್ ದಕ್ಕಲು ಟೌನ್ ಹಾಲ್ಡ್ ಕ್ಲೀನ್ ಮ್ಯಾಂಗ್ಳೂರ್ ಜನ ನಡೆನು ಶುರು ಮಾಡ್ತೀರಿ. ಪ್ರೇರಣಾ ಸೆಲ್ಫ್ ಹೆಲ್ಪ್ ಗ್ರೂಪ್ ದಕ್ಕಲೆ ಶುರು ನಡೆತೊಟ್ಟುಗು ಕಾರ್ಯಕ್ರಮ ಶುರುವಂಡ. ಪ್ರಜ್ಞಾ ಕೌನ್ಸಿಲಿಂಗ್ ಸೆಂಟರ್ದ ಹಿಲ್ಡಾ ರಾಯಪ್ಪನ್ ಮಾತಗಲ್ನ ಎತ್ಕೊಂಡಿರ. ಜಿಲ್ಲಾಧಿಕಾರಿ ಎನ್ ಪ್ರಕಾಶ್ ಉದಿಪನ ನಡಪೇರ. ಅಪಗ ಆರು ಪಾತಿರ್ದು ದುಂಬು ಮೂಜಿ ಸತಿ ಯಾನು ಒಂತೆ ಕಾಲ ಕುಡ್ಲುಗು ಬತ್ತಿತೆ. ಮುಪ್ಪ ವರ್ಷ ಬೆನ್ನಿಬುಕ ಜಿಲ್ಲಾಧಿಕಾರಿಯತ್ತು ಬೈದೆ. ಕುಡ್ಲ ಬೊಂಡಿತ್ತಿನಕಲೆ ತಾವು ಮುಲ್ಪದಕಲೆಗು ಸ್ವಚ್ಛ ಇಸೆಯ ಯಾಪಲ ಉಂಡು. ಸಿಟಿ ಕಾರ್ಪೊರೇಷನ್ ಎಡ್ಡೆ ಬೇಲೆ ಮಾಲ್ತುಂಡು ಪಂಡಿ ಜಿಲ್ಲಾಧಿಕಾರಿ. ಪಾಂಪ್ಲೆಟ್ ಬುಕ ಕುಟುಂಬದ ಚಿರವು ಬುಡುಗಡೆ ಮಾಲ್ತು ಪ್ಲಾಸ್ಟಿಕ್ ದ ತೊಂದರೆ ಪಡಿಕೆ ಮಾತುಗುಲ ತಿರಿಯುಡು ಇಂದಿರ. ಮೇಯರ್ ಗುಲ್ಜರ್ ಬಾನೋ ಗುರ್ಕರ್ ಮೇತ ಕುರ್ಸುಡಿತೆ ಎಡ್ಡೆ ಬುತ ಪಾತೆರ ಪಂಡಿರ. ಪಾಲಿಕೆತ ಕಮಿಷನರ್ ಡಾಕ್ಟರ್ ಹರೀಶ್ ಕುಮಾರ್, ಡೆಪ್ಯೂಟಿ ಮೇಯರ್ ಅಮಿತ ಕಲಾ, ಮಲಬಾರ್ ಗೋಲ್ಡ್ ಬುಕ ಡೈಮಂಡ್ ಡೈರೆಕ್ಟರ್ ಭಾಸ್ಕರ ಚಂದ್ರ, ಸಾಹಿನ್ ಪರ್ವೀಜ್ ಬುಕ ಸೀನ ಸೆಟ್ಟಿ ಮುಕುಲ್ ಮಾತಾಯ್ತಿರ. ದುಮ್ಮುಗುತ್ತೂಲೆ ವೀಸಾ ಪುದಾಡು ಮೊಸ ಕಾಸು ದಿಂಗದು ಪದ್ರಾಡು.